ನಾವು ಪ್ರತಿಭಟನೆ ಮಾಡುವಂಥ ಉದ್ದೇಶ ಏನಪ್ಪ ಅಂದರೆ, ಜಾರ್ಖಂಡಲ್ಲಿ ತಬರೇಜ್ ಅನ್ಸಾರಿಗೆ ಗೌರವ ಕೃತ್ಯವನ್ನು ಮಾಡಿ ಅವರಿಗೆ ಹತ್ಯೆ ಮಾಡಿರ್ತಾರೆ. ಈ ಕೃತ್ಯವನ್ನು ಖಂಡಿಸಿ ಮುಸ್ಲಿಂ ಬಾಂಧವರಿಂದ ಈ ದಿನ ನಾವೆಲ್ಲರೂ ಸೇರಿ ಹತ್ತಿಬೆಲೆಯಲ್ಲಿ ಪ್ರತಿಭಟಿಸ್ತಾ ಇದ್ದೀವಿ ಹಾಗೂ ಖಂಡಿಸ್ತಾ ಇದ್ದೀವಿ. ಇದ್ರ ಬಗ್ಗೆ ಜಸ್ಟಿಸ್ ನ್ಯಾಯ ತಿಳಿಸ್ಬೇಕು. ರಾಜ್ಯ ಸರ್ಕಾರ ಮತ್ತು ಭಾರತ ಸರ್ಕಾರ ಇಬ್ಬರು ಸೇರಿ ಇದಕ್ಕೆ ತಬರೇಜ್ ಅನ್ಸಾರಿ ಅವರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ನಾವು ಈ ಮಾಧ್ಯಮ ಮುಖಾಂತರ ಹಾಗೂ ನಮ್ಮ ಒತ್ತಾಯ ಮಾಡ್ತಾ ಇದ್ದೀವಿ. ನಮಗೆ ನ್ಯಾಯ ಸಿಗಬೇಕು, ತಬರೇಜ್ ಅನ್ಸಾರಿಗೆ ನ್ಯಾಯ ಸಿಗಬೇಕು. ಇಂಥ ಘೋರ ಕೃತ್ಯ ತಿರ್ಗಾ ಮತ್ತೆ ಮತ್ತೆ ಆಗಬಾರ್ದು. ಇದನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇದ್ರ ಬಗ್ಗೆ ನಿಖರವಾಗಿ ತನಿಖೆ ಮಾಡಬೇಕು, ಅವರಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಬೇಕು ಅಂತ ನಾವು ಖಂಡಿಸ್ತಾ ಇದ್ದೀವಿ. ಇವತ್ತು ಏನು ಜಾರ್ಖಂಡಲ್ಲಿ ತಬರೇಜ್ ಅನ್ಸಾರಿ ಅನ್ನೋರಿಗೆ ಅನ್ಯಾಯ ಆಗಿದೆ, ಅವ್ರಿಗೆ ಆತ್ಮಹತ್ಯೆ ಅವ್ರಿಗೆ ಒಂದು ಕೊಲೆ ಮಾಡಿದ್ದಾರೆ ಎಲ್ಲರೂ ಸೇರಿ. ಇದು ಒಂದು ಮಾನವೀಯತೆ ಅಲ್ಲ ಅಂತ ಹೇಳ್ತೀವಿ. ಈ ಯಾರು ಕೊಲೆ ಮಾಡಿದ್ದಾರೆ ಅವ್ರಿಗೆ ಒಂದು ಶಿಕ್ಷೆ ಆಗಬೇಕಂತ ನಮ್ಮೆಲ್ಲರದು ಒಂದು ಕೂಗಿದೆ. ಅವ್ರಿಗೆ ನ್ಯಾಯ ಸಿಗಬೇಕಂತ ನಾವು ಕೇಳ್ಕೊಳ್ತೀವಿ. ಮೊದಲನೇದಾಗಿ ಈ ಪ್ರೊಟೆಸ್ಟ್ ಮಾಡೋದಕ್ಕೆ ಅನುಮತಿ ಕೊಟ್ಟಂಥ ಸಬ್ ಇನ್ಸ್ಪೆಕ್ಟ್ರು ಮತ್ತು ಮೇಡಮ್ನವ್ರಿಗೆ ಧನ್ಯವಾದಗಳು ಅರ್ಪಿಸ್ತೀನಿ. ಆಮೇಲೆ ಈ ಪ್ರೊಟೆಸ್ಟ್ ಮಾಡೋದಕ್ಕೆ ಸಹಕರಿಸಿದಂಥ ನನ್ನ ಅಣ್ಣ ತಮ್ಮಂದಿರು ಎಲ್ಲರಿಗೂ ಧನ್ಯವಾದಗಳು ಅರ್ಪಿಸ್ತೀನಿ. ಈ ಹೋರಾಟ ಬಂದುಬಿಟ್ಟು ಯಾವುದೇ ಧರ್ಮದ ಹೋರಾಟ ಅಲ್ಲ, ಇದು ಜಾತ್ಯತೀತ ಹೋರಾಟ, ಇದು ಮಾನವೀಯತ ಹೋರಾಟ, ಇದು ಮನುಷ್ಯತ್ವ ಹೋರಾಟ. ಈ ದೇಶದಲ್ಲಿ ಕೆಲವು ಕಿಡಿಗೇಡಿಗಳು ಒಂದು ಧರ್ಮವನ್ನು ಇಟ್ಕೊಂಡು ಅಮಾಯಕರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಮತ್ತು ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಇದು ನಾವು ತೀವ್ರವಾಗಿ ಖಂಡಿಸ್ತೀವಿ. ನಾವೆಲ್ಲ ಮನುಷ್ಯರು, ನಾವೆಲ್ಲ ಮಾನವೀಯತೆಯರು, ಇದನ್ನು ಯಾರು ಮರಿಬಾರ್ದು. ಮತ್ತು ಆ ಭಗವಂತ ಈ ಭೂಮಿ ಮೇಲೆ ಎರಡು ಜಾತಿಯನ್ನು ಸೃಷ್ಟಿ ಮಾಡಿದ್ದಾನೆ, ಒಂದು ಗಂಡು ಒಂದು ಹೆಣ್ಣು. ಅವರ ಹೊಟ್ಟೆಯಲ್ಲಿ ಹುಟ್ಟಿದಂಥ ನಾವೆಲ್ಲರೂ, ನಾವೆಲ್ಲ ಅಣ್ಣ ತಮ್ಮಂದರು, ನಾವೆಲ್ಲರೂ ಸಹೋದರರು, ನಾವೆಲ್ಲ ಒಂದಾಗಿ ಈ ಭಾರತ ದೇಶದಲ್ಲಿ ಕೆಲವು ಕಿಡಿಗೇಡಿಗಳು ನಮ್ಮ ಮೇಲೆ ನಮ್ಮ ವಿರುದ್ಧ ಈ ಅಮಾಯಕ ಜನಗಳ ವಿರುದ್ಧ ಕೆಲವರು ದಬ್ಬಾಳಿಕೆ ಮಾಡ್ತಾಯಿದ್ದಾರೆ. ಒಂದು ಧರ್ಮನ ಇಟ್ಕೊಂಡು ಅತ್ಯಾಚಾರ ಮತ್ತು ಕೊಲೆಗಳು ಮತ್ತು ಈ ಶಾಂತಿ, ಈ ದೇಶದಲ್ಲಿ ಶಾಂತಿಯನ್ನು ಕೆಡಿಸೋದಕ್ಕೆ ಕೆಲವು ಕಿಡಿಗೇಡಿಗಳು ಕೆಲವು ಕೃತ್ಯಗಳನ್ನು ಮಾಡ್ತಾಯಿದ್ದಾರೆ. ಅದನ್ನೆಲ್ಲನೂ ನಾವು ಖಂಡಿಸ್ತೀರಿ. ನಾವೆಲ್ಲರೂ ಈ ಊರು, ಈ ದೇಶ ನಮಗೆ ಏನು ಕೊಡ್ತು ಅನ್ನೋದೆಲ್ಲ ಮುಖ್ಯ. ನಾವು ಈ ಊರು, ಈ ದೇಶಕ್ಕೆ ನಾವು ಏನು ಮಾಡ್ತಾಯಿದ್ದೀರಿ ಅನ್ನೋದು ಮುಖ್ಯ. ನಾವು ಯಾವುದೇ ದೊಡ್ಡ ತ್ಯಾಗಗಳು ಮಾಡಿಲ್ಲ ಅಂದ್ರೂ ನಮ್ಮ ಕೈಯಲ್ಲಿ ಆದಷ್ಟು ತ್ಯಾಗಗಳನ್ನು, ಆದಷ್ಟು ನಾವು ಕೆಲಸನ ಈ ದೇಶಕ್ಕೆ, ಈ ಊರಿಗೆ ಒಳ್ಳೆಯದಾದಂಥ ಕೆಲಸ ಮಾಡಬೇಕು. ಮೊನ್ನೆ ಇತ್ತೀಚಿನ ದಿನಗಳಲ್ಲಿ ಜಾರ್ಖಂಡಲ್ಲಿ ಕೆಲವು ಕಿಡಿಗೇಡಿಗಳು ಒಂದು ಧರ್ಮವನ್ನು ಇಟ್ಕೊಂಡು ತಬರೇಜ್ ಅನ್ಸಾರಿ ಅನ್ನುವ ಯುವಕನಿಗೆ, ಆತನ ಅಮಾಯಕನಿಗೆ ಹಿಡ್ಕೊಂಡು ಆ ಕಂಬಕ್ಕೆ ಕಟ್ಟಾಕಿ ಸತತವಾಗಿ 18 ಗಂಟೆಗಳ ಕಾಲ ಆತನ ಮೇಲೆ ಆತನನ್ನು ಹೊಡೆದು ಆತನನ್ನು ಹಿಂಸೆ ಚಿತ್ರಹಿಂಸೆ ಕೊಟ್ಟು ಆತನನ್ನು ಕೊಲೆಯನ್ನು ಮಾಡಿದ್ದಾರೆ. ಇದೊಂದೇ ಘಟನೆ ಅಲ್ಲ, ಅದಾದ ಮೇಲೆ 2-3 ಘಟನೆಗಳು ಆಗಿದೆ. ಅದನ್ನು ನಾವು ವಿರೋಧಿಸ್ತೀವಿ. ನಾವು ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೊತೀರಿ, ಇಂಥ ಕಿಡಿಗೇಡಿಗಳನ್ನು ಆದಷ್ಟು ಬೇಗ ಶಿಕ್ಷೆಯನ್ನು ವಿಧಿಸಿ ನ್ಯಾಯಾಲಯಕ್ಕೂ ನಾವು ಮನವಿ ಮಾಡ್ಕೊತೀರಿ. ಇಂಥ ಕೃತ್ಯ ಎಸಗಿದಂಥ ಕಿಡಿಗೇಡಿಗಳನ್ನ ಆದಷ್ಟು ಬೇಗ ಅವ್ರಿಗೆ ಶಿಕ್ಷೆಯನ್ನು ಕೊಟ್ಟು ಅವರನ್ನು ಸಾರ್ವಜನಿಕರ ಎದುರು ತಂದು ಅವರಿಗೆ ಬಹಿರಂಗವಾಗಿ ನೇಣುಗಂಬ ಹಾಕ್ಬೇಕಂತ ನಾವು ಕೋರ್ಕೊತೀವಿ ಮತ್ತು ಮನವಿ ಮಾಡ್ಕೊತೀವಿ. ಆಮೇಲೆ ಈ ದೇಶದಲ್ಲಿ ನಾವು ಈ ದೇಶದಲ್ಲಿ ಕಿಡಿಗೇಡಿಗಳು ಈ ಥರ ಕೃತ್ಯ ಮತ್ತೆ ಮುಂದೆ ಎಸಗಬಾರ್ದು ಅಲ್ಲಿ ನಾವು ಕೇಳ್ಕೊತೀರಿ. ಮತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊತೀರಿ. ಈ ಹೋರಾಟ ನಮ್ಮೊಬ್ಬರದೇ ಹೋರಾಟ ಅಲ್ಲ, ಈ ಹೋರಾಟ ಈ ದೇಶದಲ್ಲಿರುವಂಥ ಪ್ರತಿಯೊಬ್ಬ ನಾಗರಿಕ, ಪ್ರತಿಯೊಬ್ಬ ಪ್ರಜಾಪ್ರಭುತ್ವ ದೇಶದಲ್ಲಿರುವಂಥ ಪ್ರತಿಯೊಬ್ಬರ ಹೋರಾಟ ಇದು. ಇದು ಯಾವುದೇ ಉದ್ದೇಶವಾಗಿ ನಾವು ಮಾಡ್ತಾ ಇಲ್ಲ ಈ ಹೋರಾಟ. ಈ ದೇಶದಲ್ಲಿ ಇರೋಂಥ ಪ್ರತಿಯೊಬ್ಬ ಪ್ರಜೆಯು ಕೂಗಿದು ನಮ್ಮೊಬ್ಬರದೇ ಕೂಗಲ್ಲ. ಒಂದು ಹೆಣ್ಣು ಮಗು ಮೇಲೆ ಅತ್ಯಾಚಾರ ಎಸಗಿದ್ದಾರೆ, ಅದನ್ನು ಕೂಡ ನಾವು ಖಂಡಿಸ್ತೀವಿ. ಅವ್ರನ್ನ ಆದಷ್ಟು ಬೇಗ ಹಿಡಿದು ಅವ್ರನ್ನ ಶಿಕ್ಷೆ ಕೊಡಬೇಕು ಅಂತ ಕೇಳ್ಕೊಳ್ತೀನಿ. ಮತ್ತು ಅವರಾದಂಥ ಕೃತ್ಯಗಳನ್ನು, ಈ ಮಾನವೀಯತೆ ಇಲ್ದಿರೋಂಥ ಕೃತ್ಯ ಅದು, ಮನುಷ್ಯತ್ವ ಇಲ್ದಿರೋಂಥದ್ದು. ನಮಗೆ
ಪ್ರಾಣಿಗಳು ಅನ್ಕೊಂತವ್ರೇನು, ಇವ್ರಿಗಿನ್ನ ನಾವೇ ಎಷ್ಟು ಮೇಲು ಅಂತ ಅಂತ ಕ್ರೂರಿಗಳು ಕೃತ್ಯವನ್ನು ಎಸಗಿದ್ದಾರೆ. ಅವರು ಮನೆಯಲ್ಲಿ ಅಕ್ಕ ತಂಗಿರಿದ್ದಾರೆ, ಅರ್ಥ ಮಾಡ್ಕೋಬೇಕು. ನಾವೆಲ್ಲ ಒಂದೇ, ನಾವೆಲ್ಲ ಭಾರತೀಯರು, ನಾವೆಲ್ಲ ಮಾನವೀಯತೆಯರು. ಈ ದೇಶದಲ್ಲಿ ಕೆಲವರು ಧರ್ಮನ ಇಟ್ಕೊಂಡು ಮಾಡ್ತಾಯಿದ್ದಾರೆ, ಅವೆಲ್ಲ ಮಾಡಬಾರ್ದು, ತಪ್ಪು. ಈ ದೇಶ ಏನು ಹೇಳ್ತಾ ಇದೆ ಅಂತ ಅರ್ಥ ಮಾಡ್ಕೋಬೇಕು. ನಾವು ಈ ದೇಶದ ಪ್ರಜಾಪ್ರಭುತ್ವವನ್ನು ಮತ್ತು ಈ ದೇಶದ ಸಂವಿಧಾನವನ್ನು ಗೌರವಿಸಬೇಕು, ಪ್ರೀತಿಸಬೇಕು. ಮತ್ತು ಈ ಪ್ರಜಾಪ್ರಭುತ್ವ ಏನು ಹೇಳ್ತಾ ಇದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಈ ಸಂವಿಧಾನ ಏನು ಹೇಳ್ತಾ ಇದೆ ಅಂತ ಹೇಳ್ಕೋಬೇಕು. ಈ ಸಂವಿಧಾನ ಬಂದು ಪ್ರಜಾಪ್ರಭುತ್ವ ಸಂವಿಧಾನ ಅಂತ ಹೇಳ್ತಾ ಇದೆ ನಮ್ಮ ಸಂವಿಧಾನ. ಆಮೇಲೆ ಜಾತ್ಯತೀತ ಸಂವಿಧಾನ ಅಂತ ಹೇಳ್ತದೆ. ಇದನ್ನು ಅರ್ಥ ಮಾಡ್ಕೋಬೇಕು. ನಾವೆಲ್ಲ ಮನುಷ್ಯರು, ಮಾನವೀಯತೆಯಿಂದ, ಪ್ರೀತಿಯಿಂದ, ವಿಶ್ವಾಸದಿಂದ ನಾವೆಲ್ಲ ಸಹೋದರ ಥರ, ಅಣ್ಣ ತಮ್ಮಂದ್ರ ಥರ ನಾವೆಲ್ಲ ಇಲ್ಲಿ ಬಾಳಬೇಕು. ಮತ್ತು ಯಾವುದೇ ಕೃತ್ಯಗಳು ಈ ದೇಶ ಒಡೆಯೋದಕ್ಕೆ, ಈ ದೇಶದಲ್ಲಿ ದೇಶ ಹೆಸರನ್ನು ಕೆಡಿಸೋದಕ್ಕೆ ಯಾರು ಮಾಡ್ತಾರೋ, ಅವ್ರು ಯಾವ್ಯಾವ ಧರ್ಮದವರು ಆಗಿರ್ಬೋದು, ಅವ್ರು ಯಾರೇ ಆಗಿರ್ಬೋದು, ಅವ್ರನ್ನೆಲ್ಲ ನಾವು ಒಗ್ಗಟ್ಟಾಗಿ ಈ ದೇಶದ ಎಲ್ಲರೂ ನಾವು ಒಗ್ಗಟ್ಟಾಗಿ ಈ ದೇಶದಲ್ಲಿ ನಾವು ಅವ್ರ ವಿರುದ್ಧವಾಗಿ ನಾವು ಹೋರಾಡಲ್ವೋ ಆವಾಗ ಗಂಟ ಅವರು ಈ ಕೃತ್ಯವನ್ನು ಮಾಡ್ತಾನೆ ಇರ್ತಾರೆ. ನಾವು ಯಾವಾಗ ಗಂಟ ಧ್ವನಿ ಎತ್ತಲ್ವೋ ಆವಾಗ ಗಂಟ ಇವ್ರು ಹೋರಾಡ್ತಾ ಇರ್ತಾರೆ. ನಾವು ಇವ್ರು ಮಾಡಲೇಬೇಕು. ಏನು ಈ ದಿವಸ ಜಾರ್ಖಂಡಿನಲ್ಲಿ ಒಂದು ಅಮಾಯಕ ಹತ್ಯೆ ಮಾಡಿದ್ದಾರೆ. ಸತ್ತಿರೋರು ಬದುಕೋಕ್ಕಾಗಲ್ಲ, ಆದರೆ ಅವರ ಮನೆಗೆ ಶಾಂತಿ ಮತ್ತು ಸಹಬಾಳೆ ಅವರ ಮನೆಯಲ್ಲಿ ಇರಲಿ, ಮತ್ತು ಆ ದುಃಖದಲ್ಲಿರುವ ಅವರ ಮನೆಗೆ ದೇವರು ಶಾಂತಿಯನ್ನು ಕೊಡಲಿ ಅಂತ ಕೇಳ್ಕೊತೀನಿ. ಸಾವು ಎಲ್ಲರಿಗೂ ಸಾವೇ, ಆದರೆ ಐಎಂಐಯಲ್ಲಿ ಸತ್ತ ಒಬ್ಬ ಮುಸಲ್ಮಾನ ಹಾರ್ಟ್ ಅಟ್ಯಾಕ್ ಆಗಿ ಒಬ್ಬ ಸತ್ತ, 40,000 ಒಂದು ಕೇಸ್ ಬುಕ್ ಮಾಡಿದ್ರು ಕರ್ನಾಟಕದಲ್ಲಿ. ರಾಜ್ಯ ಸರ್ಕಾರ ಐಎಂಎಲ್ಲಿ ಕಳ್ತನ ಮಾಡ್ಕೊಂಡೋಗಿದ್ದ ಯಾರು ಅಮಾನುಲ್ಲಾ ಖಾನ್ ಅಂತ ಮನ್ಸೂರ್ ಖಾನ್ ಅವನಿಗೆ ಇವತ್ತಿಗೂ ಹಿಡ್ದಿಲ್ಲ. ಅಲ್ಪಸಂಖ್ಯಾತರು ಬೇರೆ ಒಬ್ಬ ಸತ್ತ ಅಂದ್ಬಿಟ್ಟು ನಾವು ಇದೆಲ್ಲ ಇದು ಮಾಡ್ತಾಯಿದ್ದೀರಿ, ಆದರೆ 40,000 ಜನಗಳ ದುಡ್ಡು ಎತ್ಕೊಂಡು ಅವ್ನು ಸೌದಿಗೆ ಹೋಗ್ಬಿಟ್ಟ, ಆದರೆ ಅದರಲ್ಲಿ ಒಬ್ಬನು ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಟ್ಟ. ಅವನ ಮನೆಗೆ ರಾಜ್ಯ ಸರ್ಕಾರ ಯಾವುದೇ ಕುಮಾರಸ್ವಾಮಿ ಆಗಲಿ ಯಾರೇ ಒಬ್ಬರಾಗಲಿ ಅವನ ಮನೆಗೆ ಭೇಟಿ ಮಾಡಿ ಅವನು ಸಂತಾಪ ತಿಳಿಸಿಲ್ಲ. ಇನ್ನೊಬ್ಬಂದು ಇದು ದುಃಖಕರವಾದ ವಿಷಯ ಏನಂದರೆ, ಸಾವು ಆಯಿತು, ನಮಗೆಲ್ಲ ನೋವಾಗ್ತಾ ಇದೆ, ಆದರೆ ಆ ದೇವರು ಅವ್ರ ಮನೆಗೆ ಸುಖ ಶಾಂತಿ ಕೊಡಲಿ ಎಂದು ನಾನು ಕೇಳ್ಕೊಂಡೆ. ತಪ್ಪದ ಸಂಸದಿ ಅವರು ಮಾಡಿರುವಂಥ ಕೃತ್ಯವನ್ನು ನೋಡಿ ಜನಗಳ ಕಣ್ಣಲ್ಲಿ ನೀರಲ್ಲ, ರಕ್ತದ ಕಣ್ಣೀರು ಬರ್ತಾ ಇದೆ. ನಮ್ಮ ಮನಸ್ಸಿಗೂ ನೋವಾಗುತ್ತೆ. ಯಾವುದೋ ಜೀವ, ಮನುಷ್ಯನ ಜೀವ, ಒಂದು ಜೀವ ಹುಟ್ಟಿ ಒಂದು ಬೆಳೆಯ ಗಂಟೆ ಎಷ್ಟೊಂದು ಕಷ್ಟ ಇರುತ್ತೆ, ಅದು ಸಹಿಸುವಾಗ ಎಷ್ಟೊಂದು ಹಿಂಸೆ ಕೊಡ್ತಾರೆ ಅಂತ ಕೃತ್ಯವನ್ನು ಮಾಡಿರುವಂಥ ಜಾರ್ಖಂಡ್ನ ಪಾಪಿಗಳಿಗೆ ಕಠಿಣ ಶಿಕ್ಷೆ ಕೊಟ್ಟು ಗಲ್ಲು ಕೊಟ್ಟು ಅವ್ರಿಗೆ ನಿರಪರಾಧಿ ಮಾಡಿ ಅಂತ ಕಠಿಣ ಅಪರಾಧಿಗಳಿಗೆ ಶಿಕ್ಷೆ ಕೊಟ್ಟು ಜೈಲಲ್ಲಿ ಕೊಳ್ತೆ ಸದ್ದ ಮುಸಿನ್ಗೊಳ್ಳೋದಲ್ಲ ಆ ಥರ ಹೊಡಿಬೇಕು.